हाय हेलो फ्रेंड्स, वेलकम बैक टू माय चैनल। ये वीडियो दली मनोकामना डिस्ट्रीब्यूटर्स अवर सारी कलेक्शंस बंद नोड़ना फ्रेंड्स। नानी वीडियो नली थ्री वेरायटीज ऑफ सारीस अन्नोदु तोर्सिदिनी। सो थ्री वेरायटीज ऑफ सारीस अन्नोदु डिफरेंट इरुत्ते। सो डिफरेंट कॉन्सेप्ट अल्ली निमगे सारीस अन्नोदु सिगुत्ते। इवर हत्र स्टार्टिंग बंद 175 इंद स्टार्ट आगि अप टू 3000 रुपीस तनक अवेलेबिलिटी इदे। सो ओळ्ळे ओळ्ळे कलेक्शंस इदे, यूनिक कलेक्शंस इरुत्ते, डे बै डे डिसैन्स अन्नोदु चेंज आग्ताने इरुत्ते फ्रेंड्स। सो नहीं वीडियो नोड़े निम्हे यू सारी इष्ट आगे स्क्रीनशॉट तेजी और वाट्सअप आ पर्टिकुलर सारी अवेलेबिलिटी चेक हेल्तर। वीडियो कॉल ऑप्शन अवेलेबल फ्रेंड्स। सिंगल सारी बेदा को डायरेक्ट शॉप के विजिट पर्चे मोबाइल वे सारी कलेक्शन इवर हर डिफरेंट कॉन्सेप्टली आंड ईच वेरैटी निम्हे डिसन कलर कॉम्बिनेशन वेरैटीस अवेलेबिलिटी है। सो शॉप कॉन्टैक्ट डीटेल्स डिस्क्रिप्शन को फ्रेंड्स। कॉन्टैक्ट नंबर वीडियो कूड़ा। सो आ नंबर के कॉल अथवा व्हाट्सएप मैसेज अबूद। सो ई वीडियो थ्री वेरायटीज ऑफ सारीस तोर्ता फ्रेंड्स। अदरली थ्री यूनिक डिजाइन्स डिजाइन्स डिफरेंट आगे। सो इदरली बंद कॉटन सिल्क ब्रासो वेरायटी सारीस नोड़ अदे मादरी मलमल सिंथेटिक कॉटन सारीस कूड़ा अवेलेबल फ्रेंड्स। लेनिन बेस्ड कॉटन सारीस कूड़ा अवेलेबल एल्लानू तुम्बाने डिफरेंट इदे। डिफरेंट डिजाइन डिफरेंट कॉन्सेप्ट अल्ली इरुत्ते सारीस एल्ला कूड़ा। शॉप रूट लोकेशन वीडियो एंड अल्ली कोट्टिर्तीनि, चेक माडि। इदेन पैटर्न सारीस मैडम? इदु होस ब्रासो मैडम, अंद्रे कॉटन ब्रासो। मार्केट अल्ली एल्ला तरह ब्रासो नोडिर्तीरा। इदु नम्मदु फॉयल प्रिंट ब्रासो, डिफरेंट ब्रासो, न्यू कॉन्सेप्ट। इदु इल्ली नीवु नोडबहुदु पूर्ति जेरी वीविंग इदे। इदेन कॉपर बेस्ड गोल्ड बेस्ड सर? इदु वीविंग बंदी एल्ला गोल्ड बेस्ड मैडम, इदरल्ली कॉपर बेस्ड बरल्ल। ओके, मत्ते विथ फॉयल प्रिंट्स कोट्टिदीवि। सेम सिल्क कॉन्सेप्ट इदु, कॉटन सिल्क अल्ली ब्रासो इदु। यस मैडम, मत्ते बॉर्डर नीवु नोडबहुदु एकदम सन बॉर्डर, एनीवन एंड एवरीवन कैन वेयर। ओके, चेन्नागिदे। योर सिल्क कॉन्सेप्ट बरुत्ते। सिंगल डिजाइन सर इदु? मनोकामना अंद्रेने स्वल्प यूनिक स्टाइल सारीस ನೋಡಬಹುದು ಪೂರ್ತಿ ಸೀರೆ ಇದೆ ತರ ಬುಟ್ಟ ಬರುತ್ತೆ ಸೋ ದೊಡ್ಡ ದೊಡ್ಡ ಬುಟ್ಟ ಬಂದಿರೋದಕ್ಕೆ ತುಂಬಾ ಹೈಲೈಟ್ ಆಗಿ ಕಾಣಿಸ್ತಿದೆ ಸಾರಿ ಎಲ್ಲ ಕೂಡ ಗೋಲ್ಡ್ ಜರಿ ಇದು ಸ್ಮಾಲ್ ಬುಟ್ಟ ಬರುತ್ತೆ ಇದರಲ್ಲಿ ಬ್ಲೌಸ್ ಫುಲ್ ಗ್ರ್ಯಾಂಡ್ ಬರುತ್ತೆ ಮೇಡಂ ನಿಮಗೆ ಇದು ಬ್ಲೌಸ್ ಇದು ಬ್ಲೌಸ್ ಸೇಮ್ ಮೆಟೀರಿಯಲ್ ಬರುತ್ತೆ ಹಾ ಸೇಮ್ ಮೆಟೀರಿಯಲ್ ರನ್ನಿಂಗ್ ಅಲ್ಲಿ ಪ್ರಿಂಟ್ ಮಾತ್ರ ಚೇಂಜ್ ಆಗಿದೆ ಮಾತ್ರ ಹೂವಾ ಚೇಂಜ್ ಕಲರ್ಸ್ ನೋಡಬಹುದು ನೀವು ಆರ್ ಕಲರ್ಸ್ ಇದೆ ಇದರಲ್ಲಿ 3 ಟು 4 ಡಿಸೈನ್ಸ್ ಇದೆ ಇದು ಅಷ್ಟೇ ಮೇಡಂ ತುಂಬಾ ಫಾಸ್ಟ್ ಸೆಲ್ಲರ್ ಬೇಗ ಬನ್ನಿ ಬೇಗ ತಗೊಂಡು ಹೋಗಿ ಅಷ್ಟೇ ಓಕೆ ಇದು ಬಂದು पिंकिश अल सर इदु डबल कलर शेड इदे ऑरेंज इदु ऑरेंज अल बरुत्ते इदु ब्राउन नु इदु पिंक ब्लू ब्लू ग्रीन ग्रीन इदु निमगे ब्लू मत्ते इन्नु रामा ग्रीन सिक्स कलर कॉम्बिनेशन इदरल्ली बेरे डिजाइन्स सिगुत्ते 3 4 डिजाइन्स सिगुत्ते ओके सर इदेन वैरायटी सर तुम्बाने डिफरेंट इदे इदु ಎಕ್ಸ್ಕ್ಲೂಸಿವ್ ಇದು ನಿಮಗೆ ಮಲ್ ಕಾಟನ್ ಹೇಳ್ತಾರಲ್ಲ ಮಲ್ ಕಾಟನ್ ಎಸ್ ಮೇಡಂ ಮಲ್ ಕಾಟನ್ ಇದು ಸಿಂಥೆಟಿಕ್ ಮಲ್ ಕಾಟನ್ ಸೋ ಲಿಟಲ್ ಡಿಫರೆಂಟ್ ಕಾನ್ಸೆಪ್ಟ್ ಇಸ್ ಅಬ್ಸಲ್ಯೂಟ್ಲಿ ನ್ಯೂ ನನ್ ಕಾಟನ್ ಅನ್ಕೊಂಡೆ ಇದು ನೋಡಕ್ಕೆ ಸೇಮ್ ಕಾಟನ್ ಮೆಟೀರಿಯಲ್ ಫೀಲಿಂಗ್ ಸೇಮ್ ಕಾಟನ್ ಫೀಲಿಂಗ್ ಇರುತ್ತೆ ಹುಟ್ರೇನು ಸೇಮ್ ಕಾಟನ್ ಫೀಲಿಂಗ್ ಇರುತ್ತೆ ಆದ್ರೆ ಯೂಸ್ ಮಾಡಕ್ಕೆ ಸಿಂಥೆಟಿಕ್ ತರ ಯೂಸ್ ಮಾಡ್ಕೊಳ್ಳಿ ಸಿಂಥೆಟಿಕ್ ತರ 2 in 1 ಮೇಡಂ ಆಫೀಷಿಯಲ್ ವೇರ್ ಗೆ 2 in 1 ಕಾನ್ಸೆಪ್ಟ್ ಇದು ನೋಡಿ ಪೂರ್ತಿ ಪೋಚಂಪಲ್ಲಿ ಡಿಸೈನ್ ಇದು ಓಕೆ ಇದು ನೀವು ಬಾರ್ಡರ್ ಇದೆ ಇದರಲ್ಲಿ ಸೆರ್ಗು ಇದರಲ್ಲಿ ಎವ್ರಿ ಕಲರ್ ಇದು ಒನ್ ಡಿಸೈನ್ ತೋರಿಸಿದಿನಿ ಇಲ್ಲಿ ನಿಮಗೆ 4 5 ಡಿಸೈನ್ಸ್ ಇಲ್ಲಿ ತೋರಿಸ್ತೀನಿ ಇವಾಗ ಇದರಲ್ಲಿ ಎಸ್ ಮೇಡಂ 4 5 ಡಿಸೈನ್ಸ್ ಎವ್ರಿ ಡಿಸೈನ್ ಹ್ಯಾಸ್ 3 ಟು 4 ಕಲರ್ಸ್ ಓಕೆ ಮತ್ತೆ ಫಸ್ಟ್ ಈ ಡಿಸೈನ್ ಅಲ್ಲಿ ಕಲರ್ ತೋರಿಸ್ತೀನಿ ಆಮೇಲೆ ಬೇರೆ ಸಾಫ್ಟ್ ಇದೆ ಅಲ್ಲ ಮೆಟೀರಿಯಲ್ ಅದೇ ಮೇಡಂ ಹೇಳಿದ್ನಲ್ಲ ಮಲ್ ಕಾಟನ್ ಬಟ್ ಯು ಕ್ಯಾನ್ ಯೂಸ್ ಇಟ್ ಲೈಕ್ ಸಿಂಥೆಟಿಕ್ ಓಕೆ 2 in 1 ನಾರ್ಮಲ್ ವಾಶ್ ಮಾಡ್ಕೋಬಹುದು ಅಲ್ಲ ಮಲ್ಲಲ್ಲಿ ತುಂಬಾ ರಿಂಕಲ್ ಬರುತ್ತೆ ಐರನ್ ಮಾಡಲೇಬೇಕು ಬಡವರು ತುಂಬಾ ಅಂದ್ರೆ ಅದು ಹಂಡ್ಕೊಳ್ಳುತ್ತೆ ಇದು ನಿಮಗೆ ಏನು ಪ್ರಾಬ್ಲಂ ಇಲ್ಲ ಆರಾಮಾಗಿ ಮನೆಯಲ್ಲಿ ಹುಡ್ಕೊಳ್ಳಿ ಇದಕ್ಕೆ ಬ್ಲೌಸ್ ಯಾವ ತರ ಬರುತ್ತೆ ಸರ್ ತೋರಿಸ್ತೀನಿ ಮಾಡಿ ಇದು ಸಿಂಪಲ್ ಪ್ರಿಂಟೆಡ್ ಬಟಿಕ್ ಪ್ರಿಂಟ್ ಬ್ಲೌಸ್ ಮಾಡಿ ಸೇಮ್ ಕಲರ್ ಕಾಂಬಿನೇಷನ್ ಅಲ್ಲೇ ಯಾ ಸೇಮ್ ಕಲರ್ ಪ್ರಿಂಟೆಡ್ ಮಾತ್ರ ಚೇಂಜ್ ಆಗಿರುತ್ತೆ ಪ್ರಿಂಟ್ ಮಾತ್ರ ಚೇಂಜ್ ಆಗುತ್ತೆ ಚೆನ್ನಾಗಿದೆ ಡಿಫರೆಂಟ್ ಕಾನ್ಸೆಪ್ಟ್ ಇದೆ ಸಾರಿನೆ ಅಬ್ಸಲ್ಯೂಟ್ ಡಿಫರೆಂಟ್ ಕಾನ್ಸೆಪ್ಟ್ ಇದು ನೋಡಿ ನಿಮಗೆ ಓಕೆ ಸೆಕೆಂಡ್ ಕಲರ್ ಇದು ಸೋ ಇದಕ್ಕೆ ಪಲ್ಲು ಅಲ್ಲ ಇದೇ ತರ ಬರುತ್ತೆ ಹಾ ಸೇಮ್ ಇದು ಸೇಮ್ ಡಿಸೈನ್ ಅಲ್ಲಿ ಕಲರ್ ತೋರಿಸ್ತಾ ಇದೀನಿ ಒನ್ ಸೀರೆ ಓಪನ್ ಮಾಡ್ತೀನಿ ಮಿಕ್ಕಿದ ಕಲರ್ಸ್ ತೋರಿಸ್ತೀನಿ ಓಕೆ ಇದಾದ ಮೇಲೆ ಇದು ಒಂದು ಡಾರ್ಕ್ ಕಲರ್ಸ್ ಆಯ್ತು ಇದರಲ್ಲಿ ನಿಮಗೆ ಲೈಟ್ ಕಲರ್ಸ್ ಇದು ನೋಡಿ ಪೋಚಂಪಲಿ ಟೇಸ್ಟ್ ಅಲ್ಲಿ ಮತ್ತೆ ಓಕೆ ಇದು ಲೈಟ್ ಬೇಸ್ಡ್ ಬೇಕಂದ್ರೆ ಲೈಟ್ ಸಿಗುತ್ತೆ ಲೈಟ್ ಸಿಗುತ್ತೆ ನಿಮಗೆ ಎಲ್ಲಾ ಕಲರ್ ಕಾಂಬಿನೇಷನ್ ತೋರಿಸ್ತೀನಿ ಇದು ಪಲ್ಲು ತೋರಿಸಿ ಲೈಟ್ ಬೇಸ್ರನೆ ಸೋ ಡಾರ್ಕ್ ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ ಲೈಟ್ ಕಲರ್ ಕಾಂಬಿನೇಷನ್ ಬಂದಿದೆ ಚೆನ್ನಾಗಿದೆ ಪಲ್ಲು ವಿತ್ ಸಿಂಪಲ್ ಒಂದರ ಜಿಯೋಮೆಟ್ರಿಕಲ್ ಡಿಸೈನ್ ಬಂದಿದೆ
ಮತ್ತೆ ಇದರಲ್ಲಿ ಬ್ಲೌಸ್ ಬ್ಲೌಸ್ ಎಸ್ ಮೇಡಂ ಇದರಲ್ಲಿ ನಿಮಗೆ 3-4 ಕಲರ್ಸ್ ಕೊಡ್ತೀನಿ ಕಲರ್ಸ್ ನೋಡಿ ಮೇಡಂ ಎಲ್ಲಾ ಮತ್ತೆ ಎಕ್ಸ್ಕ್ಲೂಸಿವ್ ಕಲರ್ಸ್ ಮಾಮೂಲಿ ಡೈಲಿ ಅದು ಗ್ರೀನ್ ಬ್ಲೂ ರೆಡ್ ಬರತ ಕಲರ್ಸ್ ಇಲ್ಲ ಇಲ್ಲ ಫ್ಯಾನ್ಸಿ ಇದು ಎಲ್ಲಾ ಸ್ವಲ್ಪ ಫ್ಯಾನ್ಸಿ ಕಲರ್ ಟೈಪ್ ಇದೆ ಈ ಕಲರ್ ಚೆನ್ನಾಗಿದೆ ನೋಡಿ ಬ್ರೌನ್ ಕಲರ್ ಸೋ ಎಲ್ಲದಕ್ಕೂ ಇದೆ ತರ ಇವಾಗ ಒಂದ ಸಾರಿ ತೋರಿಸ್ರಲ್ಲ ಬ್ಲೌಸ್ ಅದೇ ಪ್ಯಾಟರ್ನ್ ಅಲ್ಲಿ ಇರುತ್ತೆ ಈ 4 ಕಲರ್ಸ್ 4 ಕಲರ್ಸ್ ಬರುತ್ತೆ ಇದರಲ್ಲಿ ಒಂದು ಪೇಸ್ಟಲ್ ಕಲರ್ ನೋಡಿ ಮೇಡಂ ಲೈಟ್ ಡಾರ್ಕ್ ಪೇಸ್ಟಲ್ ಓಕೆ ಇದು ಐಸ್ ಕ್ರೀಮ್ ಕಲರ್ಸ್ ಅಂತ ಸಮಾಧಾನ ಮಾಡಣ ಮೇಡಂ ಹಾ ಹೌದು ಸ್ವಲ್ಪ ಜನ ಡಾರ್ಕ್ ಕಲರ್ ಇಷ್ಟ ಪಡ್ತಾರೆ ಸ್ವಲ್ಪ ಜನ ಲೈಟ್ ಇಷ್ಟ ಪಡ್ತಾರೆ ಲೈಟ್ ಅಲ್ಲಿ 4 ಕಲರ್ಸ್ ಸಿಗುತ್ತೆ ನಿಮಗೆ ಲೈಟ್ ಅಲ್ಲಿ ಈ ತರ 4 ಶೇಡ್ ಬರುತ್ತೆ ಮತ್ತೆ ಒಂದು ಬಟಿಕ್ ಪ್ರಿಂಟ್ ತೋರಿಸ್ತೀನಿ ನಂದು ಹೈಯೆಸ್ಟ್ ಸೆಲ್ಲಿಂಗ್ ಪ್ರಿಂಟ್ ಇದು ಬಟಿಕ್ ಪ್ರಿಂಟ್ ಯೆಸ್ ಮೇಡಂ ಇದು ಒಂದು ಸಾರಿ ತೋರಿಸಿ ಸರ್ ಕ್ಲೀನ್ ಆಗ ಇಂಡಿಗೋ ಕಲರ್ ಕೇಳ್ತಾರೆ ತುಂಬಾ ಜನ ಇಲ್ಲಿದೆ ನೋಡಿ ಇದರಲ್ಲಿ ಕಲರ್ಸ್ ಎಲ್ಲಾನು ಚೆನ್ನಾಗಿದೆ ಅಲ್ಲ ಬ್ಲಾಕ್ ಅಂತ ತುಂಬಾ ಡಿಫರೆಂಟ್ ಆಗಿದೆ ಸೊ ಇದು ವೇರ್ ಮಾಡಿದ್ರೆ ಕೂಡ ಅಫಿಷಿಯಲ್ ಲುಕ್ ಇರುತ್ತೆ ಫ್ರೆಂಡ್ಸ್ ತುಂಬಾ ಚೆನ್ನಾಗಿದೆ ಡಿಫರೆಂಟ್ ನೋಡಿ ಇದೊಂದು ನೋಡಿ ಪೋಚಂಪಲ್ಲಿ ಡಿಸೈನ್ ಪೋಚಂಪಲ್ಲಿ ಡಿಸೈನ್ ವಾವ್ ಇದಿನ್ನು ಚೆನ್ನಾಗಿದೆ ಒಂದಕ್ಕೊಂದು ಡಿಫರೆಂಟ್ ಆಗಿರುತ್ತೆ ಈ ತರ ಪ್ಯಾಟರ್ನ್ ಸಾರೀಸ್ ತುಂಬಾ ಜನ ಇಷ್ಟಪಡ್ತಾರೆ ಅಫಿಷಿಯಲ್ ಲುಕ್ ಇರುತ್ತೆ ಅಲ್ಲ ವೇರ್ ಮಾಡಿದ್ರೆ ಈ ಪ್ಯಾಟರ್ನ್ ತುಂಬಾ ಡಿಫರೆಂಟ್ ಆಗಿದೆ ಜಸ್ಟ್ ಸ್ಯಾಂಪಲ್ಸ್ ಮೇಡಂ ಅಂಗಡಿಗೆ ಬಂದ್ರೆ ಕಸ್ಟಮರ್ ಅವರಿಗೆ ಎಲ್ಲಾ ತರ ಯೂನಿಕ್ ಡಿಫರೆಂಟ್ ವೆರೈಟೀಸ್ ತೋರಿಸ್ತೀವಿ ಓಕೆ ಮತ್ತೆ ರೆಗ್ಯುಲರ್ ವೇರ್ ಇದೆ ನಿಮಗೆ ಮುಂಚೆನೂ ಹೇಳಿದ್ದೀನಿ ರೆಗ್ಯುಲರ್ ವೇರ್ ಇದೆ ನಮ್ಮ ಹತ್ರ ರೆಗ್ಯುಲರ್ ವೇರ್ ಕಾಮನ್ ಎಲ್ಲಾ ಶಾಪ್ ಅಲ್ಲಿ ಸಿಗುತ್ತೆ ಅಲ್ಲ ಅದೇ ತರ ಬೇಸ್ಟ್ ಅಲ್ಲಿ ಇರುತ್ತೆ ಎಕ್ಸ್ಕ್ಲೂಸಿವ್ ವೆರೈಟಿ ಬೇಕಂದ್ರೆ ಇಲ್ಲಿ ಬನ್ನಿ ಸ್ಟಾರ್ಟಿಂಗ್ ಎಷ್ಟು ಸರ್ ರೆಗ್ಯುಲರ್ ಸಾರೀಸ್ 175 ರೂಪೀಸ್ ಸ್ಟಾರ್ಟಿಂಗ್ ಮಾಡಿ ಸ್ಟಾರ್ಟಿಂಗ್ ಅಪ್ ಟು ಲಾಸ್ಟ್ 3000 ತನಕ ವೆರೈಟಿ ಇದೆ ಫುಲ್ ವೆರೈಟಿ ಸಿಗುತ್ತೆ ಎಲ್ಲಾ ರೇಂಜ್ ಅಲ್ಲಿ ಫುಲ್ 170 ಟು 3000 3000 ರೂಪೀಸ್ ಓಕೆ ಸೊ ಅದರಲ್ಲಿ ಸಿಲ್ಕ್ ಎಲ್ಲಾನು ಸೇರಿ ಓಕೆ ಇದೊಂದು ಸಾರಿ ತೋರಿಸಿ ಸರ್ ಇದು ಡಿಫರೆಂಟ್ ಆಗಿದೆ ಸಾರಿ ಇದು ಶೈನಿಂಗ್ ಕೂಡ ಇದೆ ಅಲ್ಲ ಸರ್ ಇದು ಲೈಟ್ ಸ್ಲೈಟ್ ಶೈನ್ ಬರುತ್ತೆ ಬಿಕಾಸ್ ಸಿಂಥೆಟಿಕ್ ಫೀಲ್ ಕೊಟ್ಟಿದೀವಲ್ಲ ಮತ್ತೆ ಮೇನ್ ರಿಂಕಲ್ ಫ್ರೀ ಮೇಡಂ ನೀವು ಅದು ಎಷ್ಟಾದರೂ ವಾಶ್ ಮಾಡಿ ನೋಡಿ ಏನು ಆಗಲ್ಲ ಸೀರೆ ಚೆನ್ನಾಗಿದೆ ತುಂಬಾನೇ ಬ್ರೈಟ್ನೆಸ್ ಇದೆ ಕಲರ್ ಎಲ್ಲ ಕೂಡ ಬ್ಲೌಸ್ ನ ಇದೇನ್ ವೆರೈಟಿ ಸರ್ ಮೇಡಂ ಇದು ಕಾಟನ್ ಲೈನಿನ್ ಹೇಳ್ತೀವಿ ಇಲ್ಲಿ ಕಾಟನ್ ಲೈನಿನ್ ಬಟ್ಟೆ ನೋಡಿ ಏಕದಂ ಸಾಫ್ಟ್ ಬರುತ್ತೆ ನಿಮಗೆ ಮತ್ತೆ ಸಿಲ್ವರ್ ಬಾರ್ಡರ್ ಇದರಲ್ಲಿ ಇಲ್ಲಿ 4 ಕಲರ್ಸ್ ಡಿಸ್ಪ್ಲೇ ಮಾಡಿದ್ದೀನಿ ಸಿಂಗಲ್ ಡಿಸೈನ್ ಇದು ಇದರಲ್ಲಿ 3 ಟು 4 ಡಿಸೈನ್ಸ್ ಇದೆ ನಿಮಗೆ ಡಿಸೈನ್ಸ್ ಒಂದ ಸತಿ ತೋರಿಸ್ಕೊಡ್ತೀನಿ ಸೋ ಇದರಲ್ಲಿ ಕಲರ್ ಕಾಂಬಿನೇಷನ್ 4 ಕಲರ್ಸ್ ಬರುತ್ತೆ ಎವ್ರಿ ಡಿಸೈನ್ ಅಲ್ಲಿ ನಿಮಗೆ ಈ ಡಿಸೈನ್ ಇದೆ ನೋಡಿ ಡಿಸೈನ್ ನೋಡಿ ಎಲ್ಲ ಎಕ್ಸ್ಕ್ಲೂಸಿವ್ ಇದು ತುಂಬಾ ಚೆನ್ನಾಗಿದೆ ಸರ್ ಇದು ಓಪನ್ ಮಾಡಿ ತೋರಿಸಿ ಇದು ಡಿಜಿಟಲ್ ಪ್ರಿಂಟ್ ತರ ಆದ್ರೆ ಇಟ್ ಇಸ್ ನಾಟ್ ಡಿಜಿಟಲ್ ಪ್ರಿಂಟ್ ರೆಗ್ಯುಲರ್ ಪ್ರಿಂಟ್ಸ್ ಬರುತ್ತೆ ಇದು ಸೋ ನೋಡಕ್ಕೆ ಎಕ್ಸಾಕ್ಟ್ ಡಿಜಿಟಲ್ ಪ್ರಿಂಟ್ ಯಾವ ತರ ಇದೆ ಅದೇ ತರ ಇದೆ ಇದರಲ್ಲಿ 4 ಕಲರ್ ಸಿಗುತ್ತೆ ನಿಮಗೆ ಮತ್ತೆ ಇದು ಒಂದು ಅಗೇನ್ ಸಿಂಪಲ್ ಟೇಸ್ಟ್ ಇದು ಓಕೆ ಇದರಲ್ಲಿ 4 ಕಲರ್ ಸಿಗುತ್ತೆ ಅಲ್ಲ ಎಲ್ಲದರಲ್ಲಿ 4 ಕಲರ್ ಸಿಗುತ್ತೆ ಇದು ಜಸ್ಟ್ ಸ್ಯಾಂಪಲ್ ತೋರಿಸ್ತಾ ಇದೀವಿ ವಿಡಿಯೋ ನಲ್ಲಿ ನೀವು ಕಲರ್ ಕಾಂಬಿನೇಷನ್ ನೋಡಿ ಇದಕ್ಕೆ ಬ್ಲೌಸ್ ಅಲ್ಲಿ ಯಾವ ತರ ಬರುತ್ತೆ ಸರ್ ಇದು ಬ್ಲೌಸ್ ಬರುತ್ತೆ ಓಕೆ ಚೆನ್ನಾಗಿದೆ ಪ್ಯಾಟರ್ನ್ ನೋಡಿ ಫುಲ್ ಈ ತರ ಏಕದಂ ಎಕ್ಸ್ಕ್ಲೂಸಿವ್ ಫ್ಲೋರಲ್ ಮೇಡಂ ಡಿಫರೆಂಟ್ ಕಾಂಬಿನೇಷನ್ಸ್ ಓಕೆ ಇದು ಪಲ್ಲು ಬರುತ್ತಾ ಹಾ ಇದು ಪಲ್ಲು ಮೇಡಂ ಕಡ್ಡಿ ಪಲ್ಲು ಅಂತಾರಲ್ಲ ಆ ತರ ಇದು ಸ್ವಲ್ಪ ಡಿಫರೆಂಟ್ ಪಲ್ಲು ಮಾಡಿ ಸೋ ಇದಕ್ಕೆ ಲುಕ್ ಚೆನ್ನಾಗಿದೆ ಇದರಲ್ಲಿ ಈ 4 ಕಲರ್ ಸ್ಯಾಂಪಲ್ ಇಲ್ಲಿ ತೋರಿಸಿದೀವಿ ಮತ್ತೆ 3-4 ಡಿಸೈನ್ ತೋರಿಸಿದೀವಿ ಇನ್ನು ಡಿಸೈನ್ಸ್ ಇದೆ ಮತ್ತೆ ರೆಗ್ಯುಲರ್ ಆಗಿ ಬರ್ತಾ ಇರುತ್ತೆ ಇದು ಇದು ಹಾ ಎಸ್ ಮೇಡಂ ರೆಗ್ಯುಲರ್ ಆಗಿ ಬರ್ತಾ ಇರುತ್ತೆ ಎಲ್ಲದರಲ್ಲಿ 4 ಬಟ್ ಇದೆ ಪ್ಯಾಟರ್ನ್ ಮತ್ತೆ ಬೇಕಂತ ಸಿಗಲ್ಲ ಅಲ್ಲ ಇಲ್ಲ ಸಿಗಲ್ಲ ನೀವು ಡಿಸೈನ್ಸ್ ಬರ್ತಾ ಇರುತ್ತೆ ಓಕೆ ಈ ಕ್ಲಾತ್ ಅಲ್ಲಿ ಬೇರೆ ಪ್ಯಾಟರ್ನ್ ಬೇಕಂದ್ರೆ ಸಿಗುತ್ತೆ ಮೇನ್ ಬಟ್ಟೆ ಮೇಡಂ ಬಟ್ಟೆ ಸೂಪರ್ ಬರುತ್ತೆ ಹೆವಿ ಕ್ವಾಲಿಟಿ ಕಾಟನ್ ಲೈನ್ ಚೆನ್ನಾಗಿದೆ ಇದು ಬಂದು ಸುದರ್ಶನ್ ಸಿಲ್ಕ್ ರೋಡ್ ಫ್ರೆಂಡ್ಸ್ ಸುದರ್ಶನ್ ಸಿಲ್ಕ್ ರೋಡ್ ಅಲ್ಲಿ ಪಿವಿಆರ್ ಸಿಲ್ಕ್ ಬರುತ್ತೆ ಪಿವಿಆರ್ ಸಿಲ್ಕ್ ಪಕ್ಕದಲ್ಲಿ ಆನಂದ್ ಭವನ್ ಅಂತ ಬರುತ್ತೆ ಆನಂದ್ ಭವನ್ ಪಕ್ಕದಲ್ಲಿ ಭೈರಪ್ಪ ಸಿಲ್ಕ್ಸ್ 1945 ಸಿನ್ಸ್ ಅಂತ ಇದೆ ಅಲ್ಲ ಸೊ ಇದು ಅನ್ನೋದು ಲ್ಯಾಂಡ್ ಮಾರ್ಕ್ ಆಗಿರುತ್ತೆ ಫ್ರೆಂಡ್ ನೀವು ಭೈರಪ್ಪ ಸಿಲ್ಕ್ ಹತ್ರ ಬಂದ್ಬಿಟ್ಟು ಕಾಲ್ ಮಾಡಿದ್ರೆ ಕೂಡ ಅವರೇ ಬಂದು ನಿಮ್ಮನ್ನ ಕರ್ಕೊಂಡು ಹೋಗ್ತಾರೆ ಸೊ ಭೈರಪ್ಪ ಸಿಲ್ಕ್ ಅಪೋಸಿಟ್ ಅಲ್ಲಿ ಈ ತರ ಒಂದು ದಾರಿ ಹೋಗುತ್ತೆ ಫ್ರೆಂಡ್ಸ್ ಈ ದಾರಿನಲ್ಲಿ ನೀವು ಸ್ಟ್ರೈಟ್ ಹೋಗ್ಬೇಕು ನಿಮ್ಗೆ ಲೆಫ್ಟ್ ಸೈಡ್ ಅಲ್ಲಿ ಶಾಪ್ ಅನ್ನೋದು ಬರುತ್ತೆ ಸೊ ಡೈರೆಕ್ಟ್ ಆಗಿ ನೀವು ಶಾಪ್ ಓನರ್ಗೆ ಕಾಲ್ ಮಾಡ್ಬೋದು ಫ್ರೆಂಡ್ಸ್ ನೀವು ಡೈರೆಕ್ಟ್ ಆಗಿ ಶಾಪ್ಗೆ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೋಬೋದು ಸೊ ಅವರೇ ನಿಮಗೆ ಎಲ್ಲ ಪ್ರಾಪರ್ ರೆಸ್ಪಾನ್ಸ್ ಕೊಡ್ತಾರೆ ಬೇಕಾದ್ರೆ ಲೈವ್ ಲೊಕೇಶನ್ ಕೂಡ ಶೇರ್ ಮಾಡ್ತಾರೆ ನಿಮಗೆ ಯಾವ ಟೆನ್ಷನು ಬೇಡ ಆರಾಮಾಗಿ ನೀವು ಹೋಗಿ ಪರ್ಚೇಸ್ ಮಾಡ್ಕೋಬರ್ಬೋದು ಸೊ ಇಲ್ಲಿ ರೈಟ್ ಸೈಡಲ್ಲಿ ವಾಶ್ರೂಮ್ಸ್ ಇರುತ್ತೆ ಫ್ರೆಂಡ್ಸ್ ಸೊ ಅದು ಮೇನ್ ಲ್ಯಾಂಡ್ಮಾರ್ಕ್ ಆಗಿರುತ್ತೆ ಮನೋಕಾಮನ ಡಿಸ್ಟ್ರಿಬ್ಯೂಟರ್ಸ್ ಅಂತ ಇರುತ್ತೆ ನೋಡಿ ಇದೇ ಇವ್ರ ಶಾಪ್ ಅನ್ನೋದು ಸೊ ಮೇನ್ ರೋಡಿಂದ ನಮಗೆ 1 ಮಿನಿಟ್ ವಾಕಬಲ್ ಡಿಸ್ಟೆನ್ಸ್ ಇರುತ್ತೆ
ಸೊ ತುಂಬ ಡಿಸ್ಟೆನ್ಸ್ ಕೂಡ ಏನೂ ಇಲ್ಲ ಶಾಪ್ ಅನ್ನೋದು ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಎಲ್ಲ ಕೂಡ ಅವೈಲಬಲ್ ಇದೆ ಫ್ರೆಂಡ್ ಜಸ್ಟ್ ನಾನು ಸ್ಯಾಂಪಲ್ ಪೀಸಸ್ ಮಾತ್ರನೇ ಈ ವಿಡಿಯೋನಲ್ಲಿ ತೋರಿಸಿದ್ದೀನಿ ಮೇಲೆ ಗೂಡನ್ ಕೂಡ ಅವೈಲಬಲ್ ಇದೆ ಇವ್ರ ಹತ್ರ ಮೇನ್ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ಸಾರೀಸ್ ಅನ್ನೋದು ನಿಮಗೆ ಸಿಗುತ್ತೆ